ಸ್ನೇಹಿತರೆ, ಸಿನಿಮಾ ನೋಡೋದಕ್ಕೆ ಎಲ್ಲರಿಗೂ ಇಷ್ಟ. ಸಿನಿಮಾ ಮಾಡುವ ನಟ ನಟಿಯರು, ನಿರ್ಮಾಪಕರು ಹಾಗೂ ಸಂಭಾಷಣೆಕಾರರ ಜೀವನ ತುಂಬಾ ಸುಖಮಯವಾಗಿರ್ತದೆ ಅಂತ ಎಲ್ಲರೂ ಅಂದ್ಕೊಳ್ಳೋದು ದೊಡ್ಡ ತಪ್ಪು. ಅವರಿಗೆ ವೈಯಕ್ತಿಕ ತೊಂದರೆಗಳು ಸಾಕಷ್ಟು ಇರ್ತವೆ. ನಟ ನಟಿಯರ ಜೊತೆ ನಿರ್ಮಾಪಕರು ಮತ್ತು ಸಂಭಾಷಣೆಕಾರರು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಈ ರೀತಿಯಾಗಿ ಕಷ್ಟಪಟ್ಟು ಮೇಲೆ ಬಂದಿರುವ ಕಲಾವಿದರನ್ನ ಸಾವು ಎಂಬ ಹೆಸರಿನಲ್ಲಿ ಆ ದೇವರು ಕರೆದುಕೊಂಡು ಬಿಡ್ತಾನೆ. ಅದೆಂತ ಸಾಧಕರಿದ್ರು ಕೂಡ ದೇವರ ಮುಂದೆ ತಲೆ ಬಾಗ್ಲೇಬೇಕು. ಇದೀಗ ಎಂತದೇ ಸಾಲಿಗೆ ಕನ್ನಡದ ಖ್ಯಾತ ಸಂಭಾಷಣೆಕಾರ ಮತ್ತು ನಟರಾಗಿದ್ದಂತಹ ವ್ಯಕ್ತಿ ಸಾವನ್ನಪ್ಪಿದ್ದು ನಮ್ಮೆಲ್ಲರನ್ನ ಅಗಲಿ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಇವರು ಸಿನಿಮಾ ಜಗತ್ತಿಗೆ ಕೊಟ್ಟ ಕೊಡುಗೆ ಅಪಾರವಾದದ್ದು. ಹಾಗಾದ್ರೆ ಯಾರಿದು ಸಂಭಾಷಣೆಕಾರ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಕನ್ನಡ ಚಿತ್ರರಂಗದಲ್ಲಿ ನೀವು ಕೂಡ ಕನ್ನಡ ಚಿತ್ರರಂಗವನ್ನ ಇಷ್ಟಪಡೋ ಹಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನ ಬೆಂಬಲಿಸಿ. ಹೌದು, ಸ್ಯಾಂಡಲ್ವುಡ್ ನ ಸುಂದರಾಂಗ ಜಾಣ, ಪುಷ್ಪಕ ವಿಮಾನ ಸೇರಿದಂತೆ ಹಲವು ಸಿನಿಮಾಗಳಿಗೆ ಸಂಭಾಷಣಾಕಾರರಾಗಿದ್ದ ಗುರು ಕಶ್ಯಪ್ 45 ವರ್ಷ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಗುರು ಕಶ್ಯಪ್ ಅವರು ಸೋಮವಾರ ರಾತ್ರಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಅಂತ ಕುಟುಂಬದ ಮೂಲಗಳು ತಿಳಿಸಿವೆ. ಗುರು ಕಶ್ಯಪ್ ಅವರು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಬೈರಾಗಿ, ಡಾಲಿ ಧನಂಜಯ್ ಅವರ ಮಾನ್ಸೂನ್ ರಾಗ, ದೇವಕಿ ಸೇರಿದಂತೆ ಕನ್ನಡದ 15 ಹೆಚ್ಚು ಸಿನಿಮಾಗಳಲ್ಲಿ ಸಂಭಾಷಣೆಯನ್ನ ಬರೆದಿದ್ದಾರೆ. ಇನ್ನು ಕೆಲವು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸಿದ್ದ ಖ್ಯಾತಿ ಇವರದ್ದು. ಈಗ ಇವರು ಸಾವನ್ನಪ್ಪಿದ್ದು ಇವರ ಸಾವಿಗೆ ಇಡೀ ಕನ್ನಡ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ನೀವು ಸಹ RIP ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಥ್ಯಾಂಕ್ ಯು.